ಓಕೆ, ಇವತ್ತು ನಾವು ಮತ್ತೆ ಒಂದು ಸ್ವಾಮಿ ಸರ್ ಹತ್ರ ಒಂದು ಟ್ರಾವೆಲ್ ಮಾಡ್ತಾ ಇದ್ವಿ. ಈಗ ಯಾರಿಗೆ ಒಂದು ನಾಟಿ ಕೋಳಿ ಸಾಕಬೇಕು ಅಂತ ಒಂದು ಇಷ್ಟ ಇರುತ್ತೆ, ಆದರೆ ನಾಟಿ ಕೋಳಿಲಿ ಒಂದು ಹೈಬ್ರಿಡ್ ಬಂದು ಹಾವಳಿಗಳು ಎಲ್ಲೇ ಹೋದ್ರು ಒಂದು ಹೈಬ್ರಿಡ್ ಅಂತಾರೆ. ಈಗ ಇವ್ರ ಹತ್ರ ಇರೋದು ಹೈಬ್ರಿಡ್ ಪ್ಯೂರ್ ನಾಟಿನ ಅಂತ ಒಂದು ಸ್ವಾಮಿ ಸರ್ ಹತ್ರ ಟ್ರಾವೆಲ್ ಮಾಡ್ತಾರೋಣ. ಸರ್, ನಿಮ್ಗೆ ಯಾವುದೇ ಹೋದ್ರೆ ತೆಂಗುನು ಹೈಬ್ರಿಡ್ ಅಂತಾರೆ, ಹುಣಸೆನೂ ಹೈಬ್ರಿಡ್ ಅಂತಾರೆ, ಕಾಫಿನೂ ಹೈಬ್ರಿಡ್ ಅಂತಾರೆ. ಯಾವುದೇ ಗಿಡ ಬಂದು ಹೈಬ್ರಿಡ್ ಬಂದು ಈಗ ಹಾಲಲ್ಲೂ ಹೈಬ್ರಿಡ್ಗಳು ಎಲ್ಲ ಪ್ಯೂರ್ ನಾಟಿ ಬೆಳೀತಾ ಇದ್ದಾರೆ. ನಮಗೆ ಈಗ ಪ್ಯೂರ್ ನಾಟಿ ಮರಿ, ಈಗ ನಮಗೆ ಕೋಳಿಗಳಲ್ಲಿ ಎಷ್ಟು ಥರ ವಿಧಗಳು ಬರ್ತವೆ ಹೇಳಿ? ಯಾಕೆ ನಾಟಿ ಮರಿ ಯಾವುದೇ ನಮ್ಗೆ ಗೊತ್ತಾಗಬೇಕಾ? ಈಗೆಲ್ಲ ನಾಟಿ ಇದ್ದೇ ಇರುತ್ತೆ. ಈಗ ಕೋಳಿ ಅಂದಾಗ ನಾಟಿ ಇದ್ದೇ ಇರುತ್ತೆ, ಒಂದಂತೂ ನಾಟಿ ಪಕ್ಕ ಇದ್ದೇ ಇರುತ್ತೆ. ಹುಣಸೆ ಮರ ತೊಗೊಂಡ್ರೆ ನಾಟಿ ಹುಣಸೆ, ಮತ್ತು ಅದ್ರಲ್ಲಿ ಹೈಬ್ರಿಡ್ಡು, ಮತ್ತು ಈಗ ನುಗ್ಗೆ ಮರ ತೊಗೊಂಡ್ರೆ ಅದರಲ್ಲೂ ಒಂದು ಪ್ಯೂರ್ ನಾಟಿ ಮತ್ತು ಹೈಬ್ರಿಡ್ ಬಂದೇ ಬರುತ್ತೆ. ಮಾವಿನ ಮರ ತೊಗೊಂಡ್ರೆ ಅದರಲ್ಲೂ ಒಂದು ನಾಟಿ ಮತ್ತು ಹೈಬ್ರಿಡ್ಗಳು. ಈಗ ನಿಮ್ಮ ಹತ್ರ ಇರೋದು ನಾಟಿ ಕೋಳಿ, ಓಕೆನಾ? ಪ್ಯೂರ್ ನಾಟಿ ಕೋಳಿ ಅಂತಂದರೆ ಮತ್ತೆ ಹೈಬ್ರಿಡ್ಗಳು ಯಾವ್ಯಾವ ಕೋಳಿ ಮರಿ ಬರುತ್ತೆ? ನಾಟಿಲಿ ಹೈಬ್ರಿಡ್ ಯಾವ್ಯಾವ ಬರುತ್ತೆ? ನಾಟಿಲಿ ಹೈಬ್ರಿಡ್ ಅಂತಂದರೆ ಸರ್, ನಾವೀಗ ಒಂದು ಜವಾರಿ ಅಂತ ಕೋಳಿ ಬರುತ್ತೆ, ಅದು ಪ್ಯೂರ್ ನಾಟಿ. ಒಂದೇ ಒಂದು ನಾಟಿ ಅಂದರೆ ಒಂದೇ ಬರೋದು, ನಾಟಿ ಕೋಳಿಲಿ ಒಂದೇ ಒಂದು ವೆರೈಟಿ ಬರೋದು. ಅದನ್ನ ತೆಗೆದು ಕ್ರಾಸ್ ಮಾಡ್ತಾರೆ. ಈಗ ಬೇರೆ ಒಂದು ಜುವಾರಿ ಕೋಳಿನ ತಗೊಂಡು ಇನ್ನೊಂದು ಕೋಳಿಗೆ ಕ್ರಾಸ್ ಮಾಡಿದಾಗ ಅದು ಬ್ರೀಡ್ ಚೇಂಜ್ ಆಗುತ್ತೆ. ಸೊ ಆ ತರ ನಮಗೆ ಕೋಳಿಗಳಲ್ಲಿ ಸುಮಾರು ವೆರೈಟೀಸ್ ಇದೆ. ಗಿರಿರಾಜ ಇದೆ, ಸ್ವರ್ಣಧಾರ ಇದೆ, ಕಾವೇರಿ ಇದೆ, ಮೈಸೂರು ತಳಿ ಇದೆ. ಸೊ ಈ ತರ ಈ ಕೋಳಿಗಳ ತಳಿಗಳನ್ನ ನಾವೇನ್ ಮಾಡ್ತೀವಿ, ನಮ್ಮ ಕೋಳಿ ಜೊತೆ ಆ ಕೋಳಿಗಳನ್ನ ಬಿಟ್ಟಾಗ ಕ್ರಾಸ್ ಆಗ್ತದೆ. ಸೊ ಅದನ್ನ ನಾವೇನ್ ಮಾಡ್ತೀವಿ, ನಾಟಿ ಕೋಳಿ ಅಂತ ಎಲ್ಲರೂ ಹೇಳೋದು ನಾಟಿ ಕೋಳಿ. ಜುವಾರಿ ಕೋಳಿ ಅಂತ ಏನ್ ಬರುತ್ತೆ ಅದು ಪ್ಯೂರ್ ನಾಟಿ ಕೋಳಿ, ಅದ್ರಲ್ಲಿ ಒಂದೇ ಬರೋದು. ಬೇರೆ ಯಾವ ಸರ್, ಈಗ ಯಾವುದೇ ಕೋಳಿ ತಗೊಳ್ಳಿ, ಈಗ ನೀವು ಕಾವೇರಿ ತಗೊಳ್ಳಿ, ಹೈಬ್ರಿಡ್ ತಗೊಳ್ಳಿ, ಅಥವಾ ಸ್ವರ್ಣಧಾರ ತಗೊಳ್ಳಿ, ಶೆಡ್ ಅಲ್ಲಿ ಸಾಕಿದ್ರೆ, ನಮ್ಮ ನಾಟಿ ಕೋಳಿನ ತಗೊಂಡೋಗಿ ಶೆಡ್ ಅಲ್ಲಿ ಸಾಕಿದ್ರೆ ಅದು ಫಾರಂ ಕೋಳಿನೇ. ನಾವು ನಾಟಿ ಕೋಳಿನ ತಗೊಂಡೋಗಿ ಶೆಡ್ ಅಲ್ಲಿ ಸಾಕಿದ್ರೆ ಅದು ನಾಟಿ ಕೋಳಿ ಅಲ್ಲ, ಅದು ಫಾರಂ ಶೆಡ್ ಕೋಳಿ, ಫಾರಂ ನಾಟಿ ಶೆಡ್ ಕೋಳಿ ಅದು. ಆಕ್ಚುಲಿ ನೀವು ಯಾವುದೇ ಕೋಳಿ ತಂದು ಆಚೆ ಬಿಟ್ರೆ, ಅಂದ್ರೆ ನ್ಯಾಚುರಲ್ ಆಗಿ ಬಿಟ್ಟು ನಾವು ಅದಕ್ಕೆ ಮೇವು ಕೊಟ್ಟು ನ್ಯಾಚುರಲ್ ಆಗಿ ಬದುಕಿದ್ರೆ ಅದು ನಾಟಿದೆ ಒಂದು ಗುಣನ ಹೊಂದ್ಕೊಳ್ಳುತ್ತೆ. ಅದ್ ಬಿಟ್ಟು ನಾವು ತಗೊಬಂದು ನಾವು ಬೇರೆ ಯಾವ್ದೋ ತಳಿ ತಂದಿದೀವಿ, ನಾನು ಶೆಡ್ ಮಾಡಿದೀನಿ, 30 ಅಡಿ 40 ಅಡಿ ಇದೆ, 50 ಅಡಿ 70 ಅಡಿ ಇದೆ, ನಾನು ಕೋಳಿ ಸಾಕಿದ್ರೆ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತೇಳಿ ನಾವು ಹೈಬ್ರಿಡ್ ಎಲ್ಲ ತಗೊಬಂದು ಅದಕ್ಕೆ ಮೇವು ಹಾಕಿದ್ರೆ ಅದು ನಾಟಿ ಕೋಳಿ ಅಲ್ವೇ ಅಲ್ಲ. ನಂದೇ ನಾಟಿ ಕೋಳಿನ ನಾನು ಶೆಡ್ ಅಲ್ಲಿ ಸಾಕಿದ್ರೆ ಅದು ನಾಟಿ ಕೋಳಿ ಅಲ್ಲ, ನಾನು ಒಪ್ಪಲ್ಲ ಅದನ್ನ. ಕೆಲವ್ರು ಹೇಳ್ತಾರೆ ನಾಟಿ ಕೋಳಿ ನಾನು ಸಾಕಿದ್ದೀನಿ, ಅಷ್ಟು ಸಾಕಿದ್ದೀನಿ, 50,000 ಸಾಕಿದ್ದೀನಿ, 20,000 ಸಾಕಿದ್ದೀನಿ, ಅವೆಲ್ಲ ಸುಳ್ಳು ಸರ್. ನ್ಯಾಚುರಲ್ ಆಗಿ ಸಾಕ್ತಾರಲ್ಲ ಅದೇ ನಾಟಿ ಕೋಳಿ. ಹೆಂಗೆ ರೈತರ ಜಮೀನಲ್ಲಿ ಇದು ಈಗ ನಾವು ಹಳ್ಳಿಗಳಲ್ಲಿ ಮನೆಗಳಲ್ಲಿ ಏನ್ ಮಾಡ್ತೀವಿ, 5-10 ಕೋಳಿ ಇಟ್ಕೊಂಡಿರ್ತೀವಿ, ಹೊರಗಡೆ ಮೇಯುತ್ತೆ, ನ್ಯಾಚುರಲ್ ಫುಡ್ ಜಾಸ್ತಿ ತಿನ್ನುತ್ತೆ, ಮನೆ ಫುಡ್ ಕಡಿಮೆ ತಿನ್ನುತ್ತೆ. ಸೊ ಅದು ನಾಟಿ ಕೋಳಿ. ನಾವು ಅದನ್ನ ಏನ್ ಮಾಡಿದ್ವಿ, ನಾವು ಉದ್ಯಮಕ್ಕೋಸ್ಕರ, ನಾವು ಮೊಟ್ಟೆಗೋಸ್ಕರ ಏನ್ ಮಾಡ್ತೀವಿ, ದೊಡ್ಡ ಶೆಡ್ ಮಾಡ್ಕೊಂಡು ಶೆಡ್ ಅಲ್ಲಿ ಮೇವು ತಂದು ಹಾಕೊಂಡು ಕೆಮಿಕಲ್ ಫೀಡ್ ಹಾಕಿ ನಾವು ಬೆಳೆದ್ರೆ ಅದು ನಾಟಿ ಕೋಳಿ ಅಲ್ಲ ಸರ್, ಅದು ಬ್ರೀಡೆ. ಅದು ಕೂಡ ಬ್ರೀಡೆ. ನೀವು ನಾಟಿ ಕೋಳಿನೇ ಜುವಾರಿ ಕೋಳಿನೇ ಶೆಡ್ ಒಳಗಿಟ್ರೆ ಅದು ನಾಟಿ ಕೋಳಿ ಅಲ್ಲ, ಅದು ಕೂಡ ಹೈಬ್ರಿಡ್ ಕೋಳಿನೇ. ಈಗ ಯಾಕೆಂದ್ರೆ ಈಗ ನೀವು ಹೇಳಿದ್ರಿ ಮೈಸೂರು ತಳಿ ಬರುತ್ತೆ, ಆಮೇಲೆ ಸ್ವರ್ಣಧಾರೆ ಬರುತ್ತೆ, ಕಾವೇರಿ ಬರುತ್ತೆ, ಆಮೇಲೆ ಇನ್ಯಾವ್ದು ಬರುತ್ತೆ ಅಂದ್ರೆ ಸರ್? ಈಗ ಮೈಸೂರು ತಳಿ ಬರುತ್ತೆ, ಸ್ವರ್ಣಧಾರೆ ಬರುತ್ತೆ, DP ಕ್ರಾಸ್ ಬರುತ್ತೆ, ಕಾವೇರಿ ಬರುತ್ತೆ, ಹೈಬ್ರಿಡ್ ಬರುತ್ತೆ. ಅವೆಲ್ಲ ಬಂದು ನಾಟಿ ಕೋಳಿ ತರನೇ ಇರ್ತಾವ, ಕಲರ್ ಹೆಂಗಾರ ಇರ್ತಾವ? ಕೋಳಿ ತರನೇ ಇರ್ತದೆ ಕಲರ್. ಅದೇ ನಾವು ಬ್ರೀಡ್ ಚೇಂಜ್ ಆದಾಗ ಅದ್ರ ತಳಿನ ಅನುವಂಶೀಯತೆ ಅಂತ ಹೇಳ್ತೀವಿ. ಈಗ ನನಗೆ ಕೆಲವರು ಹೇಳ್ತಾರೆ ನಿಮ್ ತಂದೆ ತರನೇ ಇದೆಯಪ್ಪ ನೀನು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅನುವಂಶೀಯತೆ ಅದು. ಈಗ ನಾಟಿ ಕೋಳಿದ ಒಂದು ಗಿರಿರಾಜಂದ ನಾಟಿ ಕೋಳಿ ಕ್ರಾಸ್ ಮಾಡಿದಾಗ ಅದು ಒಂದು ಸ್ವರ್ಣಧಾರೆನೋ ಅಥವಾ ಇನ್ನೊಂದೇನೋ ಒಂದು ತಳಿ ಆಗುತ್ತೆ, ಅದು ಹೊಸ ತಳಿ ಆಗುತ್ತೆ. ಸೊ ಅದು ಕಲರ್ ಬದಲಾವಣೆ ಆಗಿ ನಾಟಿ ಕೋಳಿ ತರನೂ ಇರುತ್ತೆ, ಸ್ವರ್ಣಧಾರೆ ತರ ಹೈಬ್ರಿಡ್ ತರ ದಪ್ಪನೂ ಆಗುತ್ತೆ. ಸೊ ಅದು ನಾಟಿ ಕೋಳಿ ಅಲ್ಲ, ಅದು ಬ್ರೀಡ್. ಅದು ಈಗ ಹಸುಗಳು HF ಜರ್ಸಿ ಎರಡೇ ಇರೋದು. ಹಳ್ಳಿಕಾರ್ ತಳಿ, ನಾವು ಹಳ್ಳಿಕಾರ್ ತಳಿಗೆ ನಾವು ತಗೊಂಡೋಗಿ HF ನಾವು ಇನ್ಸಿಮೇಷನ್ ಮಾಡ್ತಾರೆ, ಅದ್ರ ಊಟ ಕರು ಯಾವ್ದು ಸರ್? ಅದ್ರಲ್ಲಿ ಹೈಬ್ರಿಡ್ ಅಲ್ಲ, ನಾಟಿ ಹೈಬ್ರಿಡ್ ಕ್ರಾಸ್ ಬೀಡ್ ಅಂತ ಹೇಳ್ತೀವಿ. ಅದನ್ನೇ ಇತ್ಲಾಗಿ ಹಳ್ಳಿಕಾರ್ ತಳಿನೂ ಅಲ್ಲ, ಇತ್ಲಾಗಿ HF ಅಲ್ಲ, ಅದೇನಾಗುತ್ತೆ ನಾಟಿ ಕ್ರಾಸ್. ಯಾವ ಹಸು ಕೇಳೋ ನಾಟಿ ಕ್ರಾಸ್. ಆ ತರ ಕೋಳಿಗಳಲ್ಲೂ ಕೂಡ ಕ್ರಾಸ್ ಬೀಡ್ ಮಾಡಿದಾಗ ಇಳುವರಿ ವ್ಯತ್ಯಾಸ ಇರ್ತದೆ, ಮೊಟ್ಟೆಗಳು ಇಡೋ ಒಂದು ಇದು ವ್ಯತ್ಯಾಸ ಇರ್ತದೆ, ಮೊಟ್ಟೆಗಳು ಇದ್ರಲ್ಲೂ ಕೂಡ ವ್ಯತ್ಯಾಸ ಇರ್ತದೆ ಸರ್. ಓಕೆ, ಈಗ ನಾನೇನು ಮಾಡ್ತೀನಿ, ಈಗ ನಿಮ್ಮ ಹತ್ರ ಒಂದು 100 ಕೋಳಿ ತಗೊಂಡು ಹೋದೆ, ನೀವು ಹೇಳಿದ್ರಿ 6 ತಿಂಗಳಿಗೆ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಆಯ್ತವೆ ಅಂತ. ಈಗ 100 ಕೋಳಿ ತಗೊಂಡ್ರೆ 100 ಮೊಟ್ಟೆ ಇಡುತ್ತೆ, ಒಂದಿನಕ್ಕೆ ಬಿಟ್ಟು ಒಂದಿನ 100 ಮೊಟ್ಟೆ ಇಡುತ್ತೆ. ಈಗ 100 ಮೊಟ್ಟೆ ತಗೊಂಡೆ, ನೀವು ಹೇಳ್ತಾ ಇದ್ರಿ ನೀವೇ ಒಂದು ಹ್ಯಾಚಿಂಗ್ ಮಿಷಿನ್ ಮಾಡ್ಕೊಡ್ತೀರ. ನಾನು ಹ್ಯಾಚಿಂಗ್ ಮಿಷಿನ್ ತೊಗೊಂಡೆ, ನಾನು ಮರಿ ಮಾಡಿಸ್ದೆ. ಓಕೆನಾ? ಹ್ಯಾಚಿಂಗ್ ಮಿಷಿನ್ ತಗೊಂಡೆ, 21 ದಿನಕ್ಕೆ ಮರಿ ಆಯಿತು. ಮರಿ ತೆಗೆದೆ. ಈಗ ನಾನು ಅದು ಎಷ್ಟು ಟೆಂಪ್ರೇಚರಲ್ಲಿ ಮರಿನ ಕಾಪಾಡಬೇಕು? 21 ದಿನ ನಾನು ಮರಿ ಬಿಸ್ನೆಸ್ ಮಾಡಬೇಕು. ಆಗ 7, 14, 21 ದಿನಕ್ಕೆ ನಾನು ವ್ಯಾಕ್ಸಿನೇಷನ್ ಕೊಡಬೇಕು. ಈಗ ಮರಿ ಬಂದ ಇಮಿಡಿಯೇಟ್ ನಾನು ತಗೊಂಡೋದೆ, ನಿಮ್ಮ ಹತ್ರ 100 ಕೋಳಿ ತೊಗೊಂಡೋದೆ. ಅದು ನೀವು ಹೇಳಿದ್ರೆ ಅದೇನೋ ಒಂದು ಇದು ಹಾಕೋದು, ಯಾವುದೋ ಡ್ರಾಪ್ ಹಾಕೋದು, ರಾಣಿ ಕಿಟ್ ಹಾಕೋದು ಎಲ್ಲ ಹಾಕೋದು ಆಯಿತು. ಒಂದು 100 ಮೊಟ್ಟೆ ಬಂದ ತಗೊಂಡೆ, ಒಂದು 25,000 30,000 ಕೊಟ್ಟು ಒಂದು ಇತ್ತಂದೆ, ಯಾವುದೋ ಹ್ಯಾಚಿಂಗ್ ಮಿಷಿನ್ ಇಟ್ಟೆ, ಮರಿ ಆದ. ತಗೊಂಡು ಅದನ್ನ ಹೊರಗಡೆ ಬಂದ. ಅಲ್ಲಿ ಹ್ಯಾಚಿಂಗ್ ಮಿಷಿನಲ್ಲಿ ಹೇಳ್ಕೊಟ್ಟಿರ್ತಾರೆ ಇಷ್ಟು ಟೆಂಪ್ರೇಚರ್
ಅಗ್ರಿಕಲ್ಚರ್ ಅಂತ. ಹೊರಗಡೆ ಬಂದ ತಕ್ಷಣ ಮರಿಗಳು 100 ಮರಿಗೆ ಒಂದೇ ಸಲ ಅದು ಬಂದ ತಕ್ಷಣ ನಾನು ಏನು ಕೆಲಸ ಮಾಡಬೇಕು ಸರ್? ನೀವು ಬಂದ ತಕ್ಷಣ ಏನು ಮಾಡ್ಬೇಕಂದ್ರೆ ಅದಕ್ಕೆ ಗ್ಲೂಕೋಸ್ ಇದು ಬರುತ್ತೆ, ಪೌಡರ್ ಬರುತ್ತೆ. ಆ ಗ್ಲೂಕೋಸ್ ನೀರನ್ನ ಫಸ್ಟ್ ಕೊಡ್ಬೇಕು ಅದಕ್ಕೆ. ಎಷ್ಟು ದಿನಕ್ಕೆ? ಅದು ಫಸ್ಟೇನೆ ಈಚೆ ಬಂದ ತಕ್ಷಣ ಅದಕ್ಕೆ ನೀರ್ ಬೇಕಲ್ಲ. ಈಚೆಗೆ ಬಂದ ತಕ್ಷಣ ಅದು ಬಾಯಾರಿಕೆ ಆಗುತ್ತೆ, ಊಟ ಕೇಳುತ್ತೆ. ಅವಾಗ ನೀವೇನ್ ಮಾಡ್ಬೇಕು ಅಂದ್ರೆ ರವೆ ಹಾಕ್ತಿವಿ ನಾವು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡ್ತೀವಿ, ರವೆ ಹಾಕ್ತಿವಿ. ಬೇರೆ ಏನೇನು ತಿನ್ನಕ್ ಅರಗಿಸ್ಕೊಳಕ್ಕಾಗಲ್ಲ, ದಪ್ಪದೇನು ತಿನ್ನಕ್ಕಾಗಲ್ಲ. ಸೊ ರವೆನ ಫಸ್ಟ್ ನಾವು ರವೆ ಕೊಡ್ತೀವಿ, ನೀರಿಗೆ ಗ್ಲೂಕೋಸ್ ಪುಡಿ ಕೊಡ್ತೀವಿ. ಗ್ಲೂಕೋಸ್ ಅಂಗಡಿಯಲ್ಲಿ ಸಿಗುತ್ತಲ್ಲ, ಮನುಷ್ಯರು ಕುಡಿಯೋ ಗ್ಲೂಕೋಸ್. ಗ್ಲೂಕೋಸ್ ಡಿ ಅಂತ ಬರುತ್ತೆ, ಗ್ಲೂಕೋಸ್ ಡಿ, ಅದು ಕೊಡ್ಬೋದು. ಅಥವಾ ಬೆಲ್ಲದ ನೀರು ಕೊಡ್ಬೋದು. ಬೆಲ್ಲದ ನೀರು ಯಾಕೆ ನಾನು ಸಜೆಷನ್ ಮಾಡಲ್ಲ ಅಂದ್ರೆ, ಕೆಲವರು ಬೆಲ್ಲದ ನೀರು ಹಾಕಿದ್ರೆ 1 kg ಬೆಲ್ಲ ಹಾಕ್ಬಿಟ್ಟು ಕದ್ರಬಿಟ್ಟು ಇಟ್ಬಿಡ್ತಾರೆ. ಸೊ ಅಲ್ಲ, ಬೆಲ್ಲದ ಪ್ರಮಾಣನೇ ಬೇರೆ ಇರ್ತದೆ. 1 ಲೀಟರ್ ನೀರಿಗೆ 5 ರಿಂದ 10 ಗ್ರಾಮ್ ಹಾಕ್ಬೇಕು. 1 ಲೀಟರ್ ನೀರಿಗೆ 5 ರಿಂದ 10 ಗ್ರಾಮ್ ಹಾಕ್ಬೇಕು. ಅದನ್ನ ಪ್ರಮಾಣದಲ್ಲಿ ಹಾಕಕ್ಕಾಗಲ್ಲ ಅಂತ ಹೇಳಿ ನಾನು ಯಾರಿಗೂ ಸಜೆಷನ್ ಮಾಡಲ್ಲ. ನಾನು ಹೇಳ್ತೀನಿ ಗ್ಲೂಕೋಸ್ ಪುಡಿ ಹಾಕ್ಬಿಡಿ ಅಂತ. ಗ್ಲೂಕೋಸ್ ನೀರು ಹಾಕ್ಬೋದು, ಎರಡು ಹಾಕ್ಬೋದು. ಆ ನೀರನ್ನ ಕೊಟ್ಟು 7 ದಿನ ಕೊಡಬೇಕು. 7 ದಿನ ಗ್ಲೂಕೋಸ್ ನೀರು ಮತ್ತೆ ರವೆ. ನೀವು ಬೇರೆ ನೀರು ಕೊಡೋದಕ್ಕಿಂತ ಅದೇ ನೀರು ಕೊಟ್ರೆ ಅದು ಹೆಲ್ತಿ ಚೆನ್ನಾಗಿರುತ್ತೆ. ಅಂದ್ರೆ ಗ್ಲೂಕೋಸ್ ಕೊಟ್ರೆ ನಿಮಗೆ ಶಕ್ತಿ ಬರುತ್ತೆ, ಅದಕ್ಕೆ ಓಡಾಡಕ್ಕೆ ಚೆನ್ನಾಗಿರುತ್ತೆ. ಸೊ 7 ದಿವಸ ಆದ್ಮೇಲೆ ನೀವು ಮತ್ತೆ ಒಂದು ವ್ಯಾಕ್ಸಿನ್ ಮಾಡ್ಬೇಕು. ಏನ್ ವ್ಯಾಕ್ಸಿನ್ ಮಾಡಬೇಕು? F1 ಅಂತ ಬರುತ್ತೆ, B1 ಅಂತ ಬರುತ್ತೆ, ಕಣ್ಣಿಗೆ ರಾಣಿ ಕಿಟ್ ಅಂತ ಬರುತ್ತೆ. ಅದು ಒಂದು ಕಿಟ್ ಬರುತ್ತೆ, ಅಂದ್ರೆ 200, 500, 1000 ಈ ತರ ಒಂದು ಕಿಟ್ ಬರುತ್ತೆ. ಅದನ್ನ ಅದರಲ್ಲಿ ಒಂದು ಲಿಕ್ವಿಡ್ ತರ ಇರುತ್ತೆ, ಅದನ್ನ ಹಾಕಿ ಅದು ಶೇಕ್ ಮಾಡ್ಕೊಂಡು ಡ್ರಾಪಿಗೆ ಹಾಕೊಂಡು ಕಣ್ಣಿಗೆ ಅಥವಾ ಮೂಗಿಗೆ, ಕಣ್ಣು ಅಥವಾ ಮೂಗು ಎರಡಕ್ಕೂ ಹಾಕ್ಬೋದು. ಅದನ್ನ ಒಂದೊಂದು ಡ್ರಾಪ್ ಹಾಕಿ ಬಿಡಬೇಕು, ಎಲ್ಲ ಮರಿಗೂ ಹಾಕ್ಬೇಕು. ಅದಾದ್ಮೇಲೆ 7 ರಿಂದ ಆದ್ಮೇಲೆ 14 ದಿವಸಕ್ಕೆ ಅದೇ ತರ ಮತ್ತೆ ಇನ್ನೊಂದು ವ್ಯಾಕ್ಸಿನ್ ಮಾಡಬೇಕು. 21 ದಿವಸಕ್ಕೆ ಒಂದು ವ್ಯಾಕ್ಸಿನ್ ಮಾಡಬೇಕು, ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಸೊ ಅದಾದ್ಮೇಲೆ ನೀವು ರವೆ ಕೊಡ್ತಾ ಹೋಗ್ಬೇಕು. ರವೆ ಆದ್ಮೇಲೆ ಸ್ವಲ್ಪ ಅಕ್ಕಿ ನುಚ್ಚು, ಬೇರೆ ಬೇರೆ ತರ ಮರಿಗಳು ದಪ್ಪ ಆದಂಗೆ ಫುಡ್ನು ಸ್ವಲ್ಪ ಗಾತ್ರದಲ್ಲಿ ದೊಡ್ಡ ಕೊಡ್ತಾ ಹೋದ್ರೆ ನೀವು ಬ್ರೀಡಿಂಗ್ ಆಗುತ್ತೆ. ನೀವು ಟೆಂಪರೇಚರ್ ಕೇಳಿದ್ರಿ, ಟೆಂಪರೇಚರ್ ಬಂದು 37.7 ಡಿಗ್ರಿ ಟೆಂಪರೇಚರ್. ಅದೇನ್ ಗೊತ್ತಾಗುತ್ತೆ ಬಲ್ಪ್? ನೀವು ಒಂದು ಎಲೆಕ್ಟ್ರಿಕಲ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಟೈಮರ್ ಜೊತೆಗೆ ಒಂದು ಹ್ಯೂಮಿಡಿಟಿ ಅಥವಾ ಒಂದು ಟೆಂಪರೇಚರ್ ಒಂದು ಸೆನ್ಸರ್ ಸಿಗುತ್ತೆ, ಚೆಕ್ ಮಾಡೋದು ಸಿಗುತ್ತೆ. ನಾವು ಯಾವ ಬಲ್ಪ್ ಹಾಕ್ಬೇಕು ಅಂತ ಅದು ಬಲ್ಪ್ ಹಾಕ್ದಾಗ ಟೆಂಪರೇಚರ್ ಕೆಳಗಡೆ ಇಟ್ಟರೆ ನೀವು ಎಷ್ಟು ಟೆಂಪರೇಚರ್ ಬರ್ತಾ ಇದೆ, ಎಷ್ಟು ಹ್ಯೂಮಿಡಿಟಿ ಇದೆ ಅಂತ ತೋರಿಸುತ್ತೆ. ಸೊ ಆ ತರದ್ದು ಒಂದು ಇಟ್ಕೊಂಡ್ರೆ ನೀವು, ಸೊ ನೀವು ಎಷ್ಟು ಟೆಂಪರೇಚರ್ ಬೇಕೋ ಅದನ್ನ ನೋಡ್ಕೊಂಡು ಬಲ್ಪ್ನ ಮೇಲೆ ಕೆಳಗೆ, ಅಂದ್ರೆ ಸ್ವಲ್ಪ ಟೆಂಪರೇಚರ್ ಕಡಿಮೆ ಇತ್ತು ಅಂತಂದ್ರೆ ಕೆಳಗಡೆ ಬಿಡಬೇಕು. ಟೆಂಪರೇಚರ್ ಜಾಸ್ತಿ ಆಯ್ತು ಅಂದ್ರೆ ಮೇಲ್ಗಡೆ ಸ್ವಲ್ಪ ಎತ್ತಬೇಕು. ಅವಾಗ ಏನಾಗುತ್ತೆ, ನಾರ್ಮಲ್ ಟೆಂಪರೇಚರ್ ಅದಕ್ಕೂ ಹೊಂದಾಣಿಕೆ ಆಗುತ್ತೆ. ಸೊ ಆ ಒಂದು ಇದ್ರಲ್ಲಿ ಸಾಕೊಂಡ್ರೆ ನೀವು ಆರಾಮಾಗಿ ಸಾಕ್ಬೋದು. ಓಕೆ, ನಾವು ಯುವ ರೈತರುಗಳ ಹತ್ರ ಇನ್ನೂ ಒಂದು ಟ್ರಾವೆಲ್ ಮಾಡೋಣ. ಯಾರಿಗೆ ಒಂದು ಬೇಕಾದ್ರೆ ಒಂದು ಪ್ರಾಪರ್ ಎಜುಕೇಷನ್ ಇರಬೇಕು. ಯಾವುದೇ ಒಂದು ಪ್ರಾಪರ್ ಎಜುಕೇಷನ್ ಇಲ್ಲ ಅಂದರೆ ಏನು ಕೆಲಸನೂ ಮಾಡಬೇಡಿ. ಒಂದು ಪ್ರಾಪರ್ ಎಜುಕೇಷನ್ ಇದ್ದರೆ ಸಕ್ಸಸ್ ಕಾಣ್ಬೋದು. ಇವ್ರ ಹತ್ರ ಮರಿ ತಗಂತಂದರೆ ಇವ್ರು ನಿಮಗೆ ಎಜುಕೇಷನ್ ಕೊಡ್ತಾರೆ, ಈ ಥರ ಸಾಕಿ ಅಂತ ಇವ್ರು ಹೊಣೆಗಾರಿಕೆ ಇರ್ತಾರೆ. ಅದಕ್ಕೆ ನಾವು ಹೇಳ್ತಿರೋದು ಮೈನೇಜ್ ಜೊತೆ ಒಂದು ಮೆಂಬರ್ ಆಗಿ ನಾವು ಸಪೋರ್ಟಿಗೆ ಸದಾ ಇರ್ತೀವಿ ಅಂತ. ನೀವು ಹೋಗ್ಬಿಟ್ಟು ಬೇರೆ ಕಡೆ ಮರಿ ತಂದ್ಬಿಟ್ಟು ನಮ್ಮ ಹತ್ರ ಫ್ರೀ ಸಜೆಷನ್ ಕೊಟ್ಟರೆ ಅದಕ್ಕೊಂದು ನಾವು ಸಜೆಷನ್ ಎಲ್ಲ ಕೊಡೋಕ್ಕಾಗಲ್ಲ. ನಮ್ಮ ಹತ್ರ ತಗೊಂಡ್ರೆ ನಾವು ಸರ್ವಿಸು ಕೊಡ್ಬೋದು, ಮಾರ್ಕೆಟು ಮಾಡ್ಬೋದು, ಎಲ್ಲ ಮಾಡ್ಬೋದು. ಅದು ನಮ್ಮ ಜವಾಬ್ದಾರಿಕೆ ಇರುತ್ತೆ. ನೀವು ಅನ್ನೆಸೆಸರಿ ನಮ್ಮ ಹತ್ರ ಏನಾದರೂ ಒಂದು ಹೆಲ್ಪ್ ಇತ್ತು ಅಂದರೆ ನಮ್ಮ ಹತ್ರ ಒಂದು ಕಾಂಟ್ಯಾಕ್ಟ್ ಮಾಡಿ ನಾವೊಂದು ಪ್ರಾಪರ್ ಒಂದು ನಾಟಿ ಕೋಳಿ ಮರಿಯಿಂದ ಹಿಡಿದು ಸ್ವಾಮಿ ಸರ್ ಹತ್ರ ಹೇಳ್ತಿದ್ವಿ. ಅವ್ರು ಒಂದು ತಿಂಗಳಿಗೆ 500 ಕೊಡ್ತಾರೆ. ಇನ್ನೂ ಒಂದು ಇನ್ಕ್ರೀಸ್ ಮಾಡ್ಕೊಳ್ಳಿ ಸರ್. ತುಂಬ ಜನಗಳಿಗೆ ಒಂದು ಆಸೆ ಇರುತ್ತೆ ಸಾಕೋದು, ಒಂದು ಸಪೋರ್ಟ್ ಮಾಡೋಣ ಅಂತ. ಇನ್ನೂ ಒಂದು ಹಲವಾರು ಹೆಸರುಗಳ ಬಗ್ಗೆ ಸ್ವಾಮಿ ಸರ್ ಹತ್ರ ಒಂದು ಟ್ರಾವೆಲ್ ಮಾಡೋಣ ಬನ್ನಿ.